ನಿಮ್ಮ ಹೆಸರು ಏನು ಹೇಳಿ? ರಮೇಶ್. ರಮೇಶ್ ಅಂತ. ಇಂಗ್ಲೀಷಲ್ಲಿ ಮಾತಾಡ್ತೀರಾ? ಇಲ್ಲ. ಪರವಾಗಿಲ್ಲ. ಸೊ ಏಜ್ ಎಷ್ಟು? 37. 37. ಯಾವ ಊರು? ಪ್ರಾಪರ್ ತಮಿಳ್ನಾಡು. ಬೆಂಗಳೂರಲ್ಲ. ಬೆಂಗಳೂರಲ್ಲೇ. ಸೊ ಇದು ಸಿ ಕೆ ಡಿ ಪ್ರಾಬ್ಲಮ್ ಹೆಂಗಾಯ್ತು ನಿಮಗೆ? ಸಿಕ್ಕಿಡಿ ಪ್ರಾಬ್ಲಮ್ ಅಂದರೆ ಗೊತ್ತಿರಲಿಲ್ಲ. ಇಷ್ಟು ದಿವಸ ಶಬರಿಮಲೆಗೆ ಹೋದೆ. ಶಬರಿಮಲೆಗೆ 48 minutes ನಡೆದೆ. ಅದಾದಮೇಲೆ ಬ್ರೀತಿಂಗ್ ಸ್ಟಾರ್ಟ್ ಆಯಿತು. ಬ್ರೀತಿಂಗ್ ಸ್ಟಾರ್ಟ್ ಆಗಿ ಮುಗಿಸ್ಕೊಂಡು ಮನೆಗೆ ಬರುವಾಗ ಫುಲ್ ಕೆಮ್ಮು ನೈಟು, ಕೆಮ್ಮು ಕಫ ಬರ್ತಾ ಇತ್ತು. ಅದಾದಮೇಲೆ ಡಾಕ್ಟರ್ ಹೋಗಿ ಚೆಕ್ ಮಾಡಿದ್ಮೇಲೆ ಸಿಕ್ಕಿಡಿ ಪ್ರಾಬ್ಲಮ್ ಅಂತ ಗೊತ್ತಾಯಿತು. ಓಕೆ. ಸೊ ಡಯಾಲಿಸಿಸ್ ಯಾವಾಗ ಶುರು ಮಾಡಿದ್ರಿ? ಡಯಾಲಿಸಿಸು ಒಂದು 4 months ಆಯಿತು. 4 months ಆಯಿತು. ಸೊ ಈಗ ಮಿರಾಕಲ್ ಡ್ರಿಂಕ್ಸ್ ಎಷ್ಟು ದಿವಸ ತೊಗೊಳ್ತಾ ಇದ್ರಿ? ಸರ್ ಮಿರಾಕಲ್ ಡ್ರಿಂಕ್ಸು ಏನು 3 ತಿಂಗಳಿಂದ ಏನು ಡಿಫ್ರೆನ್ಸ್ ಬಂದಿದೆಯಲ್ಲಪ್ಪ ಸರ್? ಡಿಫ್ರೆನ್ಸ್ ಅಂದರೆ ಇವಾಗ ನನಗೆ ಫಸ್ಟ್ ಎಲ್ಲ 2 days ಒಂದು ವೀಕ್ಲಿ 3 times ಡ್ಯಾಲಿಸ್ ಇತ್ತು. ಅವಾಗ 2 ವಾರಕ್ಕೆ 2 kg 3 kg ಆಗ್ತಾ ಇದೆ. ಇವಾಗ ವೀಕ್ಲಿ 2 times ವಾರಕ್ಕೆ 3 days ಒಂದ್ಸಲ 1 kg ಆಗ್ತಾ ಇದ್ದೀನಿ. 4 days ಒಂದ್ಸಲ 1.5 kg ಆಗ್ತಾ ಇದ್ದೀನಿ. ರಿಡ್ಯೂಸ್ ಆಗ್ತದೆ. ಇವರಿನ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಸರ್. ಗುಡ್. ಮತ್ತೆ ಅದಲ್ಲದೆ ಮತ್ತೇನೇನು ಇಂಪ್ರೂವ್ಮೆಂಟ್ ಆಗಿದೆ? ಸ್ವಲ್ಪ ಮತ್ತೆ ಚೇಂಜ್ ಆಗಿದೆ. ಹಿಮೋಗ್ಲೋಬಿನ್ ಇಂಪ್ರೂವ್ ಆಗಿದೆ. ಹಿಮೋಗ್ಲೋಬಿನ್ ಎಷ್ಟು ಇಂಪ್ರೂವ್ ಆಗಿದೆ? 10.7 ಇಂದ 12.5 ವರೆಗೂ ಆಗಿದೆ ಸರ್. ಸೊ ಓಕೆ. ಸೊ ಮತ್ತೆ ನಿಮ್ಮ ರಿಪೋರ್ಟ್ನಲ್ಲಿ ನೋಡ್ತಾ ಇದ್ದೀನಿ ಕ್ರಿಯೇಟಿನಲ್ಲಿ ಏನು ಇಂಪ್ರೂವ್ ಆಗಿಲ್ಲ. ಯಾಕೆಂದರೆ ಆ ಕ್ರಿಯೇಟಿನಲ್ಲಿ ಇಂಪ್ರೂವ್ ಆಗಬೇಕು ಅಂದರೆ ನೀವೇನು ಹೇಳಿದ್ರೆ ಪುಳಿಯೋಗರೆ ಅವೆಲ್ಲ ಅಂದ್ರೆ ಅದು ಎಣ್ಣೆದು ಮಾತ್ರ ನೀವು ಜೈನ್ರ ಮುನಿ ಆಗಿಬಿಡ್ರಿ. ಜೈನ್ರ ಮುನಿ ಗೊತ್ತಲ್ಲ, ಜೈನಿಸಮಲ್ಲಿ ಅವರ ಒಂದು ಇವರಿರ್ತಾರೆ ಮುನಿಗಳಂದರೆ ಅವರು ಇವರು ಅವರು ಅವರಂಗೆ ಜಸ್ಟ್ ಸಿಂಪಲ್ ಫುಡ್ಡು ಜೀವ ಇರಬೇಕು ಅನ್ನೋ ಹಂಗೆ ಸಪ್ಪೆದು ಅದನ್ನು ಆಮೇಲೆ ಪೊಟ್ಯಾಶ್ ಯುಕ್ತ ಯಾವುದು ತಿನ್ನಬಾರ್ದು ಅದನ್ನು ಮಾಡಿರಿ. ಸೊ 100% ಒಳ್ಳೆಯದಾಗ್ತದೆ. ಯಾಕಂದರೆ ಯಂಗ್ಸ್ಟರ್ ನೀವಿನ್ನು 37 years ಅಂದರೆ ಯು ಟು ಲೀವ್ ಇನೋ ಅನದರ್ ಇನೋ 70 years 60 years ನೀವು ಇದಿರಬೇಕು ಅಂತಂದರೆ ಈ ಡಯಾಲಿಸಿಸಲ್ಲಿ ಇದ್ರಂತೂ ಒಳ್ಳೆಯದಾಗಲ್ಲ. ಅದು ಡಯಾಲಿಸಿಸ್ ಅಂತ ದೂರ ಬಂದುಬಿಡಬೇಕು. ಈಗ 3 dialysis 2 dialysis ಬಂದಿದ್ರಿ. ಸೊ 2 dialysis 1 dialysis ಬರಬೇಕು. ಹಂಗೆ ಬರಬೇಕು ಅಂತಂದರೆ ಅಟ್ಲೀಸ್ಟು ನೀವು ಡಯಾಲಿಸಿಸೇ ಬೇಡ ಅಂತಂದರೆ 4-5 ಬಂದರೆ ಸಾಕು. 4-5 ಇದ್ದರೂ ಸಹ ಡಯಾಲಿಸಿಸ್ ಏನು ಬೇಕಾಗಿಲ್ಲ, ಒಂದು ಚೆನ್ನಾಗಿ ಆಗ್ತಾಯಿತ್ತು ಅವ್ರಿಗೆ ಅರ್ಥ ಆಯ್ತಲ್ಲ. ಸೊ ಅದರಿಂದ ಫಾಸ್ಟಾಗಿ ಸ್ಟ್ರಿಕ್ಟಾಗಿ ಮಾಡಿರಿ. ಡಯಾಲಿಸಿಸಿಂದ ಆಚೆ ಬಂದುಬಿಟ್ರಿ. ನಿಮ್ಮ ನೆಕ್ಸ್ಟು ಯಾಕೆ ಗೊತ್ತಾ? ಎಣ್ಣೆ ಒಂದು ದೋಸೆ ತಿಂದರೂ ಸಹ ಒಂದು ದೋಸೆಗೆ 1 ಚಮಚ ಹಾಕ್ತಾರೆ ಲೇಡೀಸ್. ನೀವು ಹೋಗಿ ಕಿಚನಲ್ಲಿ ನೋಡಿರಿ. ಆಮೇಲೆ ಉಪ್ಪಿಟ್ಟಿಗೆ ಟೇಸ್ಟ್ ಬರಲಿ ಅಂತ ಜಾಸ್ತಿ ಹಾಕ್ತಾರೆ. ಚಿತ್ರಾನ್ನ ಟೇಸ್ಟ್ ಬರಲಿ ಜಾಸ್ತಿ ಹಾಕ್ತಾರೆ. ಪುಳಿಯೋಗರೆಗೂ ಜಾಸ್ತಿ ಹಾಕ್ತಾರೆ. ಸೊ ಎಣ್ಣೆ ಬೆಣ್ಣೆ ತುಪ್ಪ ಬೇಸಿಕಲಿ ಮೋಸ್ಟ್ ಡೇಂಜರಸ್ ಇದಕ್ಕೆ. ಆ ಗ್ಲೋಮುಲಸ್ ಕೆಪಿಲರಿ ಫಿಲ್ಟ್ರೇಷನ್ಸ್ ಏನಿದೆ ಅದು ಒಂದ್ಸರಿ ಗಾಯ ಇದ್ದರೆ ಅಲೋಪತಿಕ್ ಪ್ರಿನ್ಸಿಪಲ್ಸ್ ಪ್ರಕಾರ ಮತ್ತೆ ಅದು ಗಾಯ ಹೋಗಲ್ಲ, ಅದಂಗೆ ಡಿಟ್ರೇಟ್ ಆಗ್ತದೆ ಅಂತ. ಬಟ್ ನಾನು ಎಕ್ಸ್ಪೆರಿಮೆಂಟ್ ಮಾಡಿದ್ರು ಇಲ್ಲಿ ನೋಡ್ತಾ ಇದ್ದಂದರೆ ಎಕ್ಸ್ಟ್ರಾಡಿನರಲಿ ಅದನ್ನು ಅದಿದಾಗಿ ಎಲ್ಲನೂ ರಿಕವರಿ ಆಗ್ತಾಯಿದ್ದಾರೆ. ಸೊ ನೀವು ಮತ್ತೆ ಹಂಗೆ ರಿಕವರ್ ಆಗ್ಬಿಟ್ಟು. ಓಕೆ, ಥ್ಯಾಂಕ್ಸ್ ಅಪ್ಪ. ಥ್ಯಾಂಕ್ ಯು. ಓಕೆ.